ಅರೆಯದ ಸುಮದ ಮೇಲಿಯ ನೆನೆದಾರೆ ಸುರಿಯದೆ ಬಾಮೇಗ ಮನಮೋಹನ ಪ್ರಿಯ ಬಾಮೇಗ ಮನಮೋಹನ ಬಾಮೇಗ ಪ್ರಿಯ ಬಾಮೇಗ ಸ್ವಾಮಿ ಬಾಮೇಗ ಮನಮೋಹನ. ಮುರುಳಿಯ ಗಾನಕ್ಕೆ ಮನಸೋದಯ ಮುರಳಿಯ ಗಾನಕ್ಕೆ ಮನಸೋದಯ ನನ್ನ ಮನದಲ್ಲಿ ಆಸೆಯ ನೀ ತಂದೆಯ ಮನದಲ್ಲಿ ಆಸೆಯ ನೀ ತಂದೆಯ ಮುರಳಿಯ ಗಾನಕ್ಕೆ ಮನಸೋದಯ ಆ ಓ ಯಮುನಾ ತೀರದಿ ನೀರಾದೆಯಾದೆ ರಾಧೆಯ ಮನದಲ್ಲಿ ಗೋಪಾಲನಾದೆ ಯಮುನಾ ತೀರದಿ ನೀರಾದೆಯಾದೆ ರಾಧೆಯ ಮನದಲ್ಲಿ ಗೋಪಾಲನಾದೆ ನಿನ್ನಯ್ಯ ಬಳಿಗೆ ಓಡೋಡಿದ ಮಂದೆ ನಿನ್ನಯ್ಯ ಬಳ್ಳಿಗೆ ಓಡೋಡಿ ನಾ ಬಂದೆ ಮುರಳಿಯ ಗಾನಕ್ಕೆ ಮನಸೋದಯ ಆ ಓ ನಿತ್ಯ ಅನುರಾಗ ಅಲೆಯಲೆಯಾಗಿ ನನ್ನೀ ಹೃದಯಕ್ಕೆ ನೀ ಸೇರಿ ಹೋದೆ ನಿನ್ನಯ ಅನುರಾಗ ಅಲೆಯಲೆಯಾಗಿ ನನ್ನೀ ಹೃದಯಕ್ಕೆ ನೀ ಸೇರಿ ಹೋದೆ ನಿನ್ನನ್ನು ಪಡೆದು ಪರಿಪೂರ್ಣ ನಾನಾದೆ ನಿನ್ನನ್ನು ಪಡೆದು ಪರಿಪೂರ್ಣ ನಾನಾದೆ ಮುರಳಿಯ ಗಾನಕ್ಕೆ ಮನಸೋದಯ ನನ್ನ ಮನದಲ್ಲಿ ಆಸೆಯ ನೀ ತಂದೆಯ ಮನದಲ್ಲಿ ಆಸೆಯ ನೀ ತಂದೆಯ ಮುರಳಿಯ ಗಾನಕ್ಕೆ ಮನಸೋದಯ ಆ ಓ ಆ ಓ ಸ್ವಾಮಿ, ಹಾಗಾದರೆ ಯುದ್ಧ ನಿಶ್ಚಿತವಾಯಿತು. ನಾನು ಮೊದಲೇ ಹೇಳಲಿಲ್ಲವೇ ಯುದ್ಧವೆಂದರೆ ನಿಮ್ಮ ಹೃದಯವು ನರ್ತಿಸುವುದೆಂದು? ಉಪಾಯವಿಲ್ಲ ಪ್ರೀತಮ್ಮೆ, ಯುದ್ಧವೆಂದು ಅನಿವಾರ್ಯ. ಆದರೆ ಇದೆಂತಹ ಯುದ್ಧ! ವಿಶ್ವಸೃಷ್ಟಿಯಲ್ಲಿ ಇಲ್ಲಿಯೂ ನಡೆದ ಅಚಿಂತ ಹತ್ಯಾಕಾಂಡ. ಒಂದು ಕಡೆ ಕೌರವರ 11 ಅಕ್ಷಿಣಿ ಸೇನೆದಳ, ಮತ್ತೊಂದು ಕಡೆ ಪಾಂಡವರ 7 ಅಕ್ಷಿಣಿ ಸೇನೆದಳ. ಯುದ್ಧ ಮುಗಿಯೋದ್ರೊಳಗಾಗಿ ಮಾನವನ ಜೀವರಾಶಿಗಳಲ್ಲಿ ಅದೆಷ್ಟೋ ಜನರು ಬದುಕಿಕೊಳ್ಳರು. ಯುದ್ಧ ಯುದ್ಧ ಪ್ರಪಂಚದ ಅನಂತ ಪ್ರಳಯ, ಅಸೀಮ ಧ್ವಂಸ ರುಕ್ಮಿಣಿ. ಪ್ರೇಮ ಮೂರ್ತಿಯಂಬನೇ ಸರ್ವಹಾರಿಣಿ
ಸಮಾಧಾನ ಭೇದವಿಲ್ಲ ಕೋಮಲಾಗಿ ವಿಫಲವಾಯಿದೆ ಸಮನದಿಂದ ಇಂದು ಧರಣಿ ಪಾಪ ಆರಿಪೇ ಕಾಂತೆ ಪಾಪ ಆರಿಪೇ ಅಂತೆ ಪಾಪ ಹಾರಿಪೇ ಕಾಂತೆ ಪಾಪ ಹಾರಿಪೇ ಕಾವುದೈದಯ ನಿಧಾನ ಕವನಾತ್ಮ ಭಕ್ತಾದೀನ ಕಾವುದೈದಯ ನಿಧಾನ ಕವನಾತ್ಮ ಭಕ್ತಾದೀನ ಲೋಕಕ್ಕೆ ದುಶಾಂತಿ ದಾನ ಕಾಯು ಮೋಗೆನ ಶಾಂತ ಕಾಯು ಮೋಗೆನ ಶಾಂತ ಕಾಯು ಧರ್ಮರಾಜ ಸ್ಥಾಪನೆಗೆ ಧರ್ಮಯುದ್ಧ ಬಂದೊದಗಿ ಪ್ರಿಯೇ ಧರ್ಮರಾಜ ಸ್ಥಾಪನೆಗೆ ಧರ್ಮಯುದ್ಧ ಬಂದೊದಗಿ ಧರ್ಮಭೂಮಿ ಭಾರತವು ಧನ್ಯ ಮಾಡುದೇ ಕಾಂತೆ ಧನ್ಯ ಮಾಡುದೇ ಕಾಂತೆ ಧನ್ಯ ಮಾಡುದೇ ಭಯವಿದೇಕೆ ಶಾಂತಿ ಕಾಂತಿ ಪ್ರೇಮ ಪೂಜಿತೆ ಕಾಂತೆ ಪ್ರೇಮ ಪೂಜಿತೆ ಕಾಂತಿ ಪ್ರೇಮ ಪೂಜಿತೆ ಪ್ರೇಮ ಪೂಜಿತೆ ಪ್ರೇಮ ಪೂಜಿತೆ ಪ್ರಭು ಮಾನವ ಲೋಕದ ಪ್ರಳಯ ವರ್ತದಿಂದ ರಕ್ಷಿಸು ಅಧರ್ಮದ ಆಕ್ರಮಣದಿಂದ ಧರ್ಮವು ರೂಪುಗೆಡುವುದೇಕೆ ಶಾಂತಿ ಸಂಧಾನಕ್ಕೆ ಮತ್ತೊಂದು ಸಾರಿ ಪ್ರಯತ್ನಿಸಬಾರದೆ ಶಾಂತಿಯಿಂದ ಸೃಷ್ಟಿ ವಿಕಾಸವಲ್ಲ ರುಕ್ಮಿಣಿ ಪುರಾತನ ಅಳಿವೆ ನೂತನ ಆವಿಷ್ಕಾರ ಯುದ್ಧವೆಂದು ಅನಿವಾರ್ಯ ಆದರೆ ಈ ಯುದ್ಧದಲ್ಲಿ ನಾನು ನೂತನ ಜಗತ್ತನ್ನು ನಿರ್ಮಿಸುವನು ನನ್ನ ಸಮರ ಗೀತೆಯನ್ನು ಮಾನವನ ಪರಿಕಾಸೆಯನ್ನು ಬೋಧಿಸುವುದು ವೀರ ರಕ್ತದಿಂದ ಪೃಥ್ವಿನ ಕಳಿಸುವನ್ನು ತೊಳೆಸುವನು ಕುರುಕ್ಷೇತ್ರದ ಒಂದೊಂದು ಧೂಳಿಯ ಕಣಗಳಲ್ಲಿ ಒಂದು ಪುಣ್ಯ ಬೀಜವನ್ನು ಮೆಡುವನು ಆ ಬೀಜವು ಅಂಕುರಿಸಿ ಮರವಾಗಿ ದರ್ಶನ ವಿಜ್ಞಾನ ರಾಜನೀತಿ ಅನರ್ಘ ಫಲಪುಷ್ಪಗಳನ್ನು ಜಗತ್ತೆ ಕೊಡುವುದು ರುಕ್ಮಿಣಿ ಪರಮಾತ್ಮ ನಿಮ್ಮ ಸ್ಪರ್ಶವು ಮೃತ್ಯು ಸಂಜೀವಿನಿದಂತೆ ದೃಷ್ಟಿ ಮಾತ್ರದಲ್ಲಿ ಜಡ ಜಗತ್ತನ್ನು ಜೀವಂತರಾಗಿ ಮಾಡಬಲ್ಲಿರಿ ಅದನ್ನುಳಿದು ಈ ರಕ್ತಪಾತದ ಅವಶ್ಯಕತೆ ಆದರೆ ಸ್ವಾಮಿ ರುಕ್ಮಿಣಿ ಬಾಬಾರೆ ಪ್ರೇಮವಲ್ಲಿ ಬಾ ಪ್ರೇಮ ಗಂಧ ಚೆಲ್ಲಿ ಆಡುವ ನಂದದಲ್ಲಿ ಇಂಪಾದ ರಾಗದಲ್ಲಿ ಬಾಬಾರೆ ಪ್ರೇಮವಲ್ಲಿ ಬಾ ಪ್ರೇಮ ಗಂಧ ಚೆಲ್ಲಿ ಆಡುವ ನಂದದಲ್ಲಿ ಇಂಪಾದ ರಾಗದಲ್ಲಿ ಆಡುವ ನಂದದಲ್ಲಿ ಇಂಪಾದ ರಾಗದಲ್ಲಿ ನಿನ್ನನ್ನು ಕಂಡ ಕ್ಷಣವೇ ನಾ ಸೋತು ಹೋದೆನೋ ಪಾಲ್ಗಳಲ್ಲಿ ಕಂಡೆ ನಿನ್ನ ಮನಸಾರೆ ಒದಿಸುವೆನು
ಕಂಡ ಕ್ಷಣವೇ ನಾ ಸೋತು ಹೋದೆನೋ ಪಾಲ್ಗಳಲ್ಲಿ ಕಂಡೆ ನಿನ್ನ ಮನಸಾರೆ ಒದಿಸುವೆನು ಬಾ ಪ್ರೇಮ ದೇವಿಯೇ ಶ್ರೀಹರಿಯ ಪ್ರಿಯಲತೆಯೇ ಬಾ ಪ್ರೇಮ ದೇವಿಯೇ ಶ್ರೀಹರಿಯ ಪ್ರಿಯಲತೆಯೇ ಆನಂದವ ಬಿರುಮ ಪ್ರಿಯೆ ಸ್ವಾಮಿ ಬಾಬಾರೆ ಪ್ರೇಮವಲ್ಲಿ ಬಾ ಪ್ರೇಮ ಗಂಧ ಚೆಲ್ಲಿ ಆಡುವ ನಂದದಲ್ಲಿ ಇಂಪಾದ ರಾಗದಲ್ಲಿ ನಿನ್ನಾಸೆಯಂತೆ ನೀಡುವೆನು ನಿನ್ನೊಲವ ನನ್ನಾಸೆಯಂತೆ ನೀಡುವೆನು ನಿನ್ನೊಲವ ನನ್ನಾಸೆಯಂತೆ ನೀಡುವೆನು ನಿನ್ನೊಲವ ನಿನ್ನಾಸೆಯಂತೆ ನೀಡುವೆನು ನನ್ನೊಲವ ಬಾ ಪ್ರೇಮ ದೇವಿಯೇ ಶ್ರೀಹರಿಯ ಪ್ರಿಯಲತೆಯೇ ಬಾ ಪ್ರೇಮ ದೇವಿಯೇ ಶ್ರೀಹರಿಯ ಪ್ರಿಯಲತೆಯೇ ಆನಂದವ ಬಿರುವ ಪ್ರಿಯೆ ಸ್ವಾಮಿ ಬಾಬಾರೆ ಪ್ರೇಮವಲ್ಲಿ ಬಾ ಪ್ರೇಮ ಗಂಧ ಚೆಲ್ಲಿ ಆಡುವ ನಂದದಲ್ಲಿ ಇಂಪಾದ ರಾಗದಲ್ಲಿ ಆಡುವ ನಂದದಲ್ಲಿ ಇಂಪಾದ ರಾಗದಲ್ಲಿ ರುಕ್ಮಿಣಿ ಕಾಳಸರ್ಪಿಂದ ಕಚ್ಚಿದವರನ್ನು ಮೃತ್ಯುವಿನ ರಕ್ಷಿಸಬೇಕಾದರೆ ವಿಷಸ್ಪರ್ಶವಾದ ಅವೇಳನ್ನು ಛೇದಿಸ ಹೊರತು ಮತ್ಯಾವ ಉಪಾಯವಿಲ್ಲ ರುಕ್ಮಿಣಿ. ಆರ್ಯಾವರ್ಧಕಿಗೆ ಅಂತಹ ಅವ್ಯವಸ್ಥೆ ಉಂಟಾಗಿದೆ. ಅಭಿಮಾನ ಸುರಿತದಿಂದ ಪ್ರೇಮುತ್ತರಾದ ಕ್ಷತ್ರಿಯ ನರಾದಿಗಳಲ್ಲಿ ರಕ್ತಾಧಿಕವು ಹೆಚ್ಚಾಗಿ ಅಧರ್ಮ ರೋಗದ ಅಂಕು ಕಾಣಿಸಿಕೊಂಡಿದೆ. ಅದನ್ನು ರಕ್ತಾಶದಿಂದ ಸಂಪೂರ್ಣ ನಾಶ ಮಾಡದ ಹೊರತು ಧರ್ಮ ಸಂಸ್ಥಾಪನೆ ಆಗುವುದಿಲ್ಲ ರುಕ್ಮಿಣಿ. ಇಷ್ಟೊಂದು ಜನರ ಮರಣದಿಂದ ಧರ್ಮ ಸಂಸ್ಥಾಪನೆಯಾಗುವುದಾದರೆ ಅಂತಹ ಧರ್ಮಕ್ಕೆ ಧಿಕ್ಕಾರವಿರಲಿ. ಈ ಘೋರ ಹತ್ಯಾಕಾಂಡ ನಿಲ್ಲಿಸ್ರಿ. ಶಾಂತಿಗಾಗಿ ಮತ್ತೊಂದು ಸಾರಿ ಪ್ರಯತ್ನಿಸಿ. ರುಕ್ಮಿಣಿ, ಮತ್ತೊಂದು ಸಾರಿ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸುವನು. ಆದರೆ ನಿನ್ನ ಕೊನೆಯ ಪ್ರಯತ್ನ ವಿಫಲವಾಗದಲ್ಲ ರುಕ್ಮಿಣಿ. ನಯನಮ್ಮ ನಯನ ಮನೋಹರಿಯೇ ನಯನ ಮನೋಹರಿಯೇ ಪ್ರಿಯ ಸುಂದರ ವದನಿ ನಯನ ಮನೋಹರಿಯೇ ಮಂದರ ಗಿರಿಧರ ನರಸಿದಯ
ಗಿರಿಧರ ನರಸಿದಯಾಮೈ ಚಿತ್ತು ತಿಲಕ ಶ್ರೀ ಕಮಲ ಮುಖಿಗೆ ಸುಂದರಿಯೇ ಆನಂದದ ಸಿರಿಯೇ ಸಿಂಧು ತಿಲಕ ಶ್ರೀ ಕಮಲ ಮುಖಿಯೇ ಸುಂದರಿಯೇ ಆನಂದ ಸಿರಿಯೇ ನಯನ ಮನೋಹರಿಯೇ ಪ್ರಿಯ ಸುಂದರ ವದನೆ ನಯನ ಮನೋಹರಿಯೇ ಮರ್ಮ ತಿಳಿದು ಬಾಳ್ವೆ ನಾನು ಧನ್ಯ ಕೂರ್ಮವ ತಾಯಿನ ಮರ್ಮ ತಿಳಿದು ಬಾಳ್ವೆ ನಾನು ಧನ್ಯ ಶ್ಯಾಮಲ ಪರಿಮಳವ ಧರಿಸಿ ರಸದಿಂದ ಎಂದವರಿಸಿ ಗಂಧ ಪರಿಮಳವ ಧರಿಸಿ ಮಂದಹಾಸದಿಂದ ಎಂದವರಿಸಿ ಮನ ಮಂದಿರದಳು ನೆಲೆಸಿ ಆ ಮಂದಿರದಳು ನೆಲೆಸಿ ಪ್ರಣಯಾನಂದದ ಕಡಿರಸ ಬೀರುವ ಪ್ರಣಯಾನಂದದ ಕಡಿರಸ ಬೀರುವ ಚೆಲುವಿನ ತಾರೆಯ ಒಲವನ್ನು ತೋರುತ್ತ ಇಳುಕು ನೀಲಾಂಬರಿ ಚೆಲುವಿನ ತಾರೆಯ ಒಲವನ್ನು ತೋರುತ್ತ ಇಳುಕು ನೀಲಾಂಬರಿ ಚೆಲುವಿನ ತಾರೆಯ ಫಲವನ್ನು ತೋರುತ್ತ ನಿಲುಕು ನೀಲಾಂಬರಿ ಚೆಲುವಿನ ತಾರೆಯ ಫಲವನ್ನು ತೋರುತ್ತ ನಿಲುಕು ನೀಲಾಂಬರಿ ನಯನ ಮನೋಹರಿಯೇ ಪ್ರಿಯ ಸುಂದರ ವದನಿ ನಯನ ಮನೋಹರಿಯೇ ನಯನ ಮನೋಹರಿಯೇ ನಯನ ಮನೋಹರಿಯೇ ನಯನ ಮನೋಹರಿಯೇ ಮಂತ್ರಿ ಶೇಖರ ತಂತ್ರ ಪಾಲಕನೇ ಬೇಡರೆ ಹೇಳ್ತು ಕೇವೆ ಮಂತ್ರಿ ಮಹಾಪ್ರಭು ಮಂತ್ರಿ ಶೇಖರ ತಂತ್ರ ಪಾಲಕನೇ ಬೇಡರೆ ಹೇಳ್ತು ಕೇವೆ ಮಂತ್ರಿ ಮಹಾಪ್ರಭು ಕಾಲ ಕಾಲಕ್ಕೆ ಮಳೆಗಳಾಗುತ್ತ ಅಂದ್ರೆ ಕಾಲ ಕಾಲಕ್ಕೆ ಮಳೆಗಳಾಗುತ್ತ ಬೆಳೆದು ಪ್ರಜೆಗಳು ಸೌಖ್ಯದಿ ಅಂದ್ರೆ ಬೆಳೆದು ಪ್ರಜೆಗಳು ಸೌಖ್ಯದಿ ದಣಿದಾನವನ ಭರಣೆಯಲ್ಲಿ ಅಂದ್ರೆ ನಡಿನಾನವನ ಭರಣೆಯಲ್ಲಿ ಕಾಲವ
ಭಜಿಸುತ್ತೀರ್ವರೆ ಅಂದ್ರೆ ಮಹಾಪ್ರಭು ಕಾಲವರಿತು ಭಜಿಸುತ್ತೀರ್ವರೆ ಮಂತ್ರಿ ಶೇಖರ ತಂತ್ರ ಪಾಲಕತೆ ಬೇಡರೆ ಸೌಖ್ಯವೇ ಅಂದ್ರೆ ಮಹಾಪ್ರಭು ನಮ್ಮ ರಾಜ್ಯದಲ್ಲಿ ಸಕಾಲಕ್ಕೆ ಸರಿಯಾಗಿ ಮಳೆ ಬೆಳೆಗಳಾಗಿ ಪ್ರಜೆಗಳೆಲ್ಲರೂ ಸುಖ ಸೌಖ್ಯಂದಿರುವರೆ ಅದನ್ನು ತಿಳಿಸುವಂತನಾಗು. ವಿಜ್ಞಾಪಿಸುವನು ಪ್ರಭು. ರಾಜಿಸುವರ ಕೀಳ ಜನರು ರಾಜಧರ್ಮ ವೀರಧಿಗರು ರಾಜಿಸುವರ ಕೀಳ ಜನರು ರಾಜಧರ್ಮ ವೀರಧಿಗರು ರಾಜ ರಾಜ ಭೂಪತೇಜ ಮಹಾಪ್ರಭು ರಾಜ ರಾಜ ಭೂಪತೇಜ ರಾಜ ಧರ್ಮ ವೀರಧಿಗರು ರಾಜಿಸುವರ ಕೀಳ ಜನರು ರಾಜ ಧರ್ಮ ವೀರಧಿಗರು ಕಾಲ ಕಾಲಕ್ಕೆ ಮಳೆಗಳಾಗಿ ಬೆಳೆದ ಬೆಳೆಗಳಿಂದ ಜನರು ಇಲೆಯಿಂದಲೇ ಬಾಳುತ್ತೀರ್ವರು ಇಲೆಯಿಂದಲೇ ಬಾಳುತ್ತೀರ್ವರು ರಾಜ್ಯ ಪ್ರಜೆಗಳು ರಾಜನೇ ರಾಜಿಸುವ ಅಖಿಲ ಜನರು ರಾಜಧರ್ಮ ವೀರಧಿಗರು ಮರದಿ ಮಕ್ಕಳೆಲ್ಲ ಕೂಡಿ ಒಡನೆ ನೀವನಾಡಿರುವೆ ಮರದಿ ಮಕ್ಕಳೆಲ್ಲ ಕೂಡಿ ಒಡನೆ ನೀವನಾಡಿರುವೆ ಬಿಡದೆ ಹರಿಯ ಭಜಿಸುತ್ತೀರ್ವರು ಮಹಾಪ್ರಭು ಬಿಡದೆ ಹರಿಯ ಭಜಿಸುತ್ತೀರ್ವರು ನಮ್ಮ ಪ್ರಜೆಗಳು ರಾಜನೇ ರಾಜಿಸುವರ ಕೀಳ ಜನರು ರಾಜಧರ್ಮ ವೀರಧಿಗರು ಮಹಾಪ್ರಭು ನಮ್ಮ ರಾಜ್ಯದಲ್ಲಿ ಕಾಲ ಕಾಲಕ್ಕೆ ಸರಿಯಾಗಿ ಮಳೆಗಳಾಗಿ ಪ್ರಜೆಗಳೆಲ್ಲರೂ ಸುಖ ಸಂತೋಷದ ಕಾಲವನ್ನು ಕಳೆತಿರುವಲ್ಲದೆ ನಿತ್ಯವೂ ಶ್ರೀಹರಿಯ ಜ್ಞಾನದಲ್ಲಿ ನಿರತರಾಗಿರುವಂತೆ ಮಾಡಿದನು. ಮತ್ತೇನಪ್ಪಣೆ ಪ್ರಭು? ಬಹಳ ಸಂತೋಷವಾಯಿತು. ನಿನ್ನ ಪೀಠದಲ್ಲಿ ಮಂಡಿಸು. ಸೈನ್ಯಾಧೀಶನೇ ಮಹಾಪ್ರಭು ಸೈನ್ಯಾಧಿಪ ಸೈನ್ಯವೆಂತೆ ಬೋಧೋ ಸೈನ್ಯಾಧಿಪ ಸೈನ್ಯಾಧೀಶರೇ ಮಹಾಪ್ರಭು ಸೈನ್ಯಾಧಿಪ ಸೈನ್ಯವೆಂತೆ ಬೋಧೋ ಸೈನ್ಯಾಧಿಪ ಸೈನ್ಯಾಧೀಶರೇ ಮಹಾಪ್ರಭು ಶತ್ರು ರಾಜರ ಮಗೆ ಇತ್ತು ಕಾಣಿಕೆಯ ಶತ್ರು ರಾಜರ ಮಗೆ ಇತ್ತು ಕಾಣಿಕೆಯ ತಪ್ಪದೆ ತಂದು ಒಪ್ಪಿಸುತ್ತಲಿಹರೆ ತಪ್ಪದೆ ತಂದು ಒಪ್ಪಿಸುತ್ತಲಿಹರೆ ಸೈನ್ಯಾಧಿಪ ಸೈನ್ಯವೆಂತಿರ್ಬೋದು ಸೈನ್ಯಾಧಿಪ ಸೈನ್ಯಾಧೀಶರೇ ಮಹಾಪ್ರಭು ಈ ನಮ್ಮ ರಾಜ್ಯದಲ್ಲಿ ನಮ್ಮ ಸೈನ್ಯವನ್ನು ಯಾವ ರೀತಿಯಲ್ಲಿಟ್ಟರೆ ಅದನ್ನು ತಿಳಿಸುವಂತ ನಾವು ಆಗುವುದು ಬಡಿಸಿ ಬರೋ ಮಾನವರ ಪ್ರಭು ಸೈನ್ಯಾಧೀಶರೇ ಬಡಿಸಿ ಬರೋ ಮಾನವರ ಕಾರ್ಮಿಕರ ದರದಿ ಜೈ ಸುಬನವರ ಸೈನ್ಯಾಧೀಶರೇ ಧರುಣಮೆ ಬಿಡಿ ಬಿಡು ಚಿಂತೆಯ ಧರುಣಮೆ ಬಿಡಿ ಬಿಡು ಚಿಂತೆಯ ಧರುಣಿಮೆ ಬಿಡಿ ಬಿಡು ಚಿಂತೆಯ ಧರುಣಮೆ ಬಿಡಿ ಬಿಡು ಚಿಂತೆಯ ಹಿರಿ ಪರ್ವತ ವೈರಿ ಶಿರಗಳ ವೀರಿ
ಪರ್ವತ ವೈರಿಶಿರಗಳ ದೂರಗೊಂಡನು ದಾರುಣಿಯೊಳಗೆ ಸುರಗೊಂಡನು ದಾರುಣಿಯೊಳಗೆ ಹರದನಾಗಲಿ ಸುರದನಾಗಲಿ ಹರದನಾಗಲಿ ಸುರದನಾಗಲಿ ಕಡಿದು ಬಿಡುವನು ವೈರ್ಯ ಕಡಿದು ಬಿಡುವನು ವೈರ್ಯ ಕಡಿದು ಬಿಡುವನು ವೈರ್ಯ ಬಿಡು ವೈರ್ಯ ಬಿಡು ವೈರ್ಯ. ಪ್ರಭು ನಮ್ಮ ಹೇಳ್ತೀನಿ ಇವ್ರು ಪ್ರಭು ನಮ್ಮ ಸೈನ್ಯವನ್ನು ಯಾವ ರೀತಿ ಅಂದರೆ ಎಚ್ಚರ ಹಸಿರವನ್ನು ಕತ್ತರಿಸಿ ಮರಬಿದ್ದವರನ್ನು ಕಾಪಾಡಿಕೊಂಡು ತಮ್ಮಂತೆ ಸೈನ್ಯವನ್ನು ಅದಕ್ಕಿರುವುದು ಮಧ್ಯಾಹ್ನ ಪಡೆಯ ರಾಜೇಂದ್ರ. ಬಹಳ ಸಂತೋಷವಾಯಿತು ಮಂತ್ರಿ ಸೈನ್ಯಾಧ್ಯಕ್ಷರೇ. ಪ್ರಭು ಎಂತ ಧನ್ಯನು ನಾ ಇಂಥ ವೀರರ ಪಡೆದ ದರೆಯಳು ಎಂತ ಧನ್ಯನು ನಾ ಮಂತ್ರಿ ಸೈನ್ಯಾಧ್ಯಕ್ಷರೇ. ಎಂತ ಧನ್ಯನು ನಾ ಇಂಥ ವೀರರ ಪಡೆದ ದರೆಯಳು ಎಂತ ಧನ್ಯನು ನಾ ತಂತು ಅರನ ಚೆಂದ ಮಾಡ್ಬ ತಂತು ಅರನ ಚೆಂದ ಮಾಡ್ಬ ಮಂತ್ರಿ ಮೌನ್ಯರು ಇರಲು ಎನ್ನಳು ಮಂತ್ರಿ ಮೌನ್ಯರು ಇರಲು ಎನ್ನಳು ಧೀರರ ನಮ್ಮ ಶೌರ್ಯದಿ ಧೀರರ ನಮ್ಮ ಶೌರ್ಯದಿ ಹರುಷಗೊಂಡೆನು ಮನದೊಳು ಹರುಷಗೊಂಡೆನು ಮನದೊಳು ಹರುಷಗೊಂಡೆನು ಮನದೊಳು ಎಂತ ಧನ್ಯನು ನಾ ಇಂಥ ವೀರರ ಪಡೆದ ದರೆಯಳು ಎಂತ ಧನ್ಯನು ನಾ ಬಂತು ಅರನ ಚೆಂದ ಮಾಡ್ಬ ಬಂತು ಅರನ ಚೆಂದ ಮಾಡ್ಬ ಮಂತ್ರಿ ಮಾನ್ಯರು ಇರಲು ಎನ್ನಳು ಮಂತ್ರಿ ಮಾನ್ಯರು ಇರಲು ಎನ್ನಳು ಧೀರರ ನಮ್ಮ ಶೌರ್ಯದಿ ಧೀರರ ನಮ್ಮ ಶೌರ್ಯದಿ ಹರುಷಗೊಂಡೆನು ಮನದೊಳು ಹರುಷಗೊಂಡೆನು ಮನದೊಳು ಹರುಷಗೊಂಡೆನು ಮನದೊಳು ಎಂತ ಧನ್ಯನು ನಾ ಇಂಥ ವೀರರ ಪಡೆದ ದರೆಯಳು ಎಂತ ಧನ್ಯನು ನಾ ಮಂತ್ರಿ ಸೈನ್ಯಾಧ್ಯಕ್ಷರೇ. ನಿಮ್ಮಂತ ವೀರಾದಿ ವೀರರು ನಮ್ಮ ರಾಜ್ಯದಲ್ಲಿರಬೇಕಾದ್ರೆ ನಮಗಾಗಲಿ ನಮ್ಮ ಸೈನ್ಯಕ್ಕಾಗಲಿ ಕುಂದು ಕೊರತೆಗಳದ್ದೇನೇನು ಬೇಷ್ ಬಹಳ ಸಂತೋಷವಾಯಿತು. ನಿಮ್ಮ ನಿಮ್ಮ ಪೀಠವನ್ನು ಮಂಡಿಸಿ. ಸಾರನೇ ವರ್ತಮಾನವೇನು? ಓಹೋ ಏನು ನನ್ನ ಶಿಷ್ಯರಾದ ದುರ್ಯೋಧನ ಬರುತ್ತಿರುವನೇ ಆತನನ್ನು ಬಹಳ ಮರ್ಯಾದೆಯಿಂದ ಈ ಆಸ್ಥಾನಕ್ಕೆ ಬರಮಾಡಿ. ದುರ್ಯೋಧನ ನಿನಗೆ ಮಂಗಳವಾಗಲಿ. ಈ ಪೀಠವನ್ನು ಅಲಂಕರಿಸು. ಅವರಲ್ಲಿ ಅರಮನೆಯ ಗಾಂಧರ್ತಿಯನ್ನು ಆಸ್ಥಾನಕ್ಕೆ ಬರಬೇಡಿ. ಅಂದದ ಶಿಲೆಗೆರಡು ನಲಿದಾಡಿವೆ ಅಂದದ ಶಿಲೆಗೆರಡು ನಲಿದಾಡಿವೆ ಅದರ ಪನ್ನೀರ ಪರಿಮಳ ಹೂವೆರಿದು ಅಂದದ ಶಿಲೆಗೆರಡು ನಲಿದಾಡಿವೆ. ಮೋಹಿನಿಯನ್ನು ಇವಳ ತರಲ್ಲವೇ ಮನ ಮೋಹ ತುಂಬಿದ ಚಲುವಲ್ಲವೇ ಮೋಹಿನಿಯೆನ್ನುವುದು ಇವಳ ತರಲ್ಲವೇ ಮನ ಮೋಹ ತುಂಬಿದ ಚಲುವಲ್ಲವೇ ನಾಯಕಿಯೇ
ನಾಯಕಿಯೇ ನಿನಗೆ ನೀವು ಅಲ್ಲವೇ ಸೈನ್ಯಾಧಿಕಾರಿ ಮನಸ್ಸನ್ನು ಸೆಳೆದ ಚೆಲುವಲ್ಲವೇ ಎನ್ನ ಮನಸ್ಸನ್ನು ಸೆಳೆದ ಚೆಲುವಲ್ಲವೇ ಅಂದದ ಶಿಲೆ ಎರಡು ಪನ್ನೀರ ಪರಿಮಳ ಹೂಬಿರಿದು ಅಂದದ ಶಿಲೆ ಎರಡು ನಾಡಿವೆ ಸೈನ್ಯಾಧಿಕಾರಿ ಮುತ್ತಿನ ಮಾಲೆಯ ಕಟ್ಟಿ ತಂತಿಯ ನುಡಿಯುತ್ತಾ ಬಂದು ತತ್ತಯ್ಯೆಂದು ನಾಟ್ಯವಾಡುತ್ತಾ ಇನ್ನು ಮತ್ತೊಂದು ಆ ಮುತ್ತಿನ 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 ಮಾಲೆಯ ಕಟ್ಟಿ ತಂತಿಯ ನುಡಿಯುತ್ತಾ ಬಂದು ತತ್ತಯ್ಯೆಂದು ನಾಟ್ಯವಾಡುತ್ತಾ ಇನ್ನು ಮತ್ತೊಂದು ಮುಖದಲ್ಲಿ ಮುಖವಿಟ್ಟು ಮುಖದಲ್ಲಿ ಮುಖವಿಟ್ಟು ಬರುವುದು ನಾಚುತ್ತಾ ಬರುವುದು ತುಂಬಿಯ ಕಡೆಗೆ ನಾಚುತ್ತಾ ಬರುವುದು ತುಂಬಿಯ ಕಡೆಗೆ ಅಂದದ ಶಿಲೆ ಎರಡು ನಲಿದಾಡಿವೆ ಅದರ ಪರಿಮಳ ಹೂಬಿರಿದು ಅಂದದ ಶಿಲೆ ಎರಡು ನಲಿದಾಡಿವೆ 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 ತಗದಿಮಿ ತಗಜಣ ತಗದಿಮಿ ತಗಜಣ ತಗದಿಮಿ ತಗಜಣ ತಾಮ್ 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 ತಗದಿಮಿ ತಗಜಣ ತಗದಿಮಿ ತಗಜಣ ತಗದಿಮಿ ತಗಜಣ ತಗದಿಮಿ ತಗಜಣ ತಗದಿಮಿ ತಗಜಣ ತಗದಿಮಿ ತಗಜಣ ತೋಮ್ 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 ತಗದಿಮಿ ತಗಜಣ ತಗದಿಮಿ ತಗಜಣ ತಗದಿಮಿ ತಗಜಣ ನಮ್ ನಮ್ ನಾ ತಗದಿಮಿ ತಗಜಣ ತಗದಿಮಿ
ತಗಿಟ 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 ತದಿಗಿನ ಕುಟ ತದಿಗಿನ ಕುಟ ತದಿಗಿನ ಗದಿಮಿ ದಿಮ್ ತದಕ ಗದಿಮಿ ತಾ ಗದಿಮಿ ದಿಮ್ ತದಕ ಗದಿಮಿ ತಾ ಗದಗದಿ ಗದಗದ ಗದಗದಿ ತದಕ ಜನತಾ ಗದಗದಿ ತದಕ ಜನತಾ ತದಕ ತದಕ ಅದು ಸೈನ್ಯಾಧಿಕಾರಿ ಅದು ಸೈನ್ಯಾಧಿಕಾರಿ ಅಂದ್ರೆ ದುರ್ಯೋಧನ ನಡೆಯಲಿ ನಡೆಯಲಿ ಗುರುದೇವ ಅಂದ್ರೆ ಸೈನ್ಯಾಧಿಕಾರಿ ನಡೆಯಲಿ ನಡೆಯಲಿ ಅಂದದ ಶಿಲೆಯೆರಡು ನಲಿದಾಡಿವೆ ಅದರ ನೇರ ಪರಿಮಳ ಬೆರೆದು ಅಂದದ ಶಿಲೆಯೆರಡು ನಲಿದಾಡಿವೆ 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 ಯಾರಲ್ಲಿ ಈ ಗಾನ ನಟನೆಗೆ ತಕ್ಕ ಬಹುಮಾನ ಕೊಡುವಂತೆ ಆ ಪೋಷಾಧಿಕಾರಿಯಾಗಿರ್ತಿ ದುರ್ಯೋಧನ ಹಸ್ತಿನಾವತಿಯಲ್ಲಿ ಎಲ್ಲರೂ ಕ್ಷಮವೇ ಎಲ್ಲರೂ ಸುಖ ಸೌಖ್ಯದಿಂದಿರುವರು ಗುರುದೇವ. ದುರ್ಯೋಧನ ನೀನು ಬಂದ ಸಮಾಚಾರವೇನು? ಪಾಂಡವರಿಗೂ ನಮಗೂ ಯುದ್ಧವು ಸಂಘಟಿಸಿರುವುದು. ಅದರಲ್ಲಿ ಆ ಅರ್ಜುನನು ನಿರಾಯುಧನಾದ ಕೃಷ್ಣನನ್ನು ಅಪೇಕ್ಷಿಸಿದನು. ನಾನು ನಿಮ್ಮನ್ನು ಮತ್ತು ನಿಮ್ಮ ಸೈನ್ಯವನ್ನು ಅಪೇಕ್ಷಿಸಿದೆನು ಗುರುದೇವ. ಕೃಷ್ಣನ ಬಳಿಗೆ ಹೋದ ವಿಚಾರವೇನಾಯಿತು? ನಾನೇನು ರಹಸ್ಯವಾಗಿಯೇ ಹೊರಟೆನು ಗುರುದೇವ. ಆದರೆ ನಾನು ಹೋಗುವುದಕ್ಕೂ ಆ ಅರ್ಜುನನು ಬರುವುದಕ್ಕೂ ಎರಡು ಒಂದೇ ಆಯಿತು ಗುರುದೇವ. ಕೃಷ್ಣನು ಆಯುಧವನ್ನು ಹಿಡಿದಂತೆ ಸ್ಥಿರಪಡಿಸಿಕೊಂಡು ಬಂದಿರುವೆಯಾ? ಅದನ್ನು ಸ್ಥಿರಪಡಿಸಿಕೊಂಡೇ ಬಂದಿರುವೆನು ಗುರುದೇವ. ಆಗ ದುರ್ಯೋಧನ ಸರಿ ಸರಿ ನಿನ್ನಯ ಘನ ಸಾಹಸದ ಪರಿಕಾರ್ಯಕ್ಕೆ ನಾ ಅರುಷವನಾಂದೆ. ದುರ್ಯೋಧನ ಸರಿ ಸರಿ ನಿನ್ನಯ ಘನ ಸಾಹಸದ ಪರಿಕಾರ್ಯಕ್ಕೆ ನಾ ಅರುಷವನಾಂದೆ. ಕೌರವೇಂದ್ರ ಶ್ರೀ ಅರಿಯು ಸಹಿತವದ ದುರ್ಯೋಧನ ಗುರುದೇವ. ಕೌರವೇಂದ್ರ ಶ್ರೀ ಅರಿಯು ಸಹಿತವದ ವರಬಲವನ್ನು ಬಡಿಸಿಕೋ ಗುರುಪತಿಯೇ ವರ ಪಾಂಡವರ. ಗುರುಪತಿಯೇ ವರ ಪಾಂಡವರ ದರಗುಳಿಸಲು ಅನುಕೂಲವಿತ್ತು ಕೇಳಿ.
ಧರೆಗೊಳಿಸಲು ಅನುಕೂಲವಿತ್ತು ಕೇಳ್ ಸರಿ ಸರಿ ನಿನ್ನಯ ಘನ ಸಾಹಸದ ಪರಿಕಾರ್ಯಕ್ಕೆ ನಾ ಅರುಷವನಾಂತೆ. ಹಾಗಾದ್ರೆ ನಿನ್ನ ಜಯವು ಖಂಡಿತ. ಭಾರತ ದೇಶದ ಶಲ್ಯನನ್ನು ಸಿದ್ಧಪಡಿಸಿಕೋ, ಕುತವರ್ಮನನ್ನು ನಿನ್ನ ಜೊತೆಯಲ್ಲಿ ಕರೆದುಕೊಂಡು ಹೋಗು. ಆದರೆ ರಾಜ್ಯದ ವಿಚಾರದಲ್ಲಿ ಜಾಗೃತಿ ವಹಿಸು. ಹಾಗೆ ಆಗಲಿ ಗುರುದೇವ. ನೀವು ಹಲವಾರು ಹಿಡಿದು ನಿಂತರೆ ನಿಮ್ಮನ್ನು ಜಯಿಸುವ ವೀರರು ಈ ತ್ರಿಭುವನದಲ್ಲಿ ನಾನಿನ್ನು ಹೋಗಿ ಬರುವುದು ಗುರುದೇವ. ದುರ್ಯೋಧನ, ಹೋಗಿ ಬಾ, ನಿನಗೆ ಮಂಗಳವಾಗಲಿ. ಇನ್ನು ನನಗೆ ಸಮನವರು, ಇನ್ನು ನನಗೆ ಸಮನವರು ಗುರುಬಲರಾಮರ ಸಹಿತ ಯಾದವ ಅಕ್ಷರಣಿ ಸೈನ್ಯವೇ ನನ್ನ ಪಕ್ಷಕ್ಕೆ ನಿಂತಿರುವಾಗ ಎಲವೋ ಪಾಂಡವರೇ, ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರ ಯುದ್ಧ ಕ್ಷೇತ್ರ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರ ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ. ಕೃಷ್ಣನಿಂದ ಪರಪರವನ್ನು ಯೋಧವ ಸೈನ್ಯ ಧ್ವಂಸ ಮಾಡಿ ಬಿಡುವೆ ಪಾಂಡವ ಸೈನ್ಯ. ಕೃಷ್ಣನಿಂದ ಪರಪರವನ್ನು ಯೋಧವ ಸೈನ್ಯ ಧ್ವಂಸ ಮಾಡಿ ಬಿಡುವೆ ಪಾಂಡವ ಸೈನ್ಯ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರ ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ. ಈ ಮನನ್ನು ಶೀಲವಿರುವ ನನ್ನ ತಮ್ಮನು ಪಾರ್ಥವಶರ ಛೇದಿಸುವ ವೀರಗಣರು. ಈ ಮನನ್ನು ಶೀಲವಿರುವ ನನ್ನ ತಮ್ಮನು ಪಾರ್ಥವಶರ ಛೇದಿಸುವ ವೀರಗಣರು. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರ ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ. ಈ ಕುರುಕ್ಷೇತ್ರವ ನಡೆಸುವೆ ನಾನು, ಈ ಕುರುಕ್ಷೇತ್ರವ ನಡೆಸುವೆ ನಾನು, ಸೂತ್ರಧಾರನು ನಾನು. ಅಗ್ರಜನನ್ನು ಮೋಸವಗೊಳಿಸಿ ಅಗ್ರಜನನ್ನು ಮೋಸವಗೊಳಿಸಿ ಅಗ್ರಜನನ್ನು ಮೋಸವಗೊಳಿಸಿ ಕರುಣಾ ಕಾಪಾಡುವೆನು. ಪಾಂಡವರನ್ನು ನಾ ಕಾಪಾಡುವೆನು, ಸೂತ್ರಧಾರನು ನಾನು. ಮದೋನ್ಮುಖರಾದ ದುರ್ಯೋಧನಿಗೆ ನೀತಿಯನ್ನು ಹೇಳಿದರೆ ಆತನು ನನ್ನ ಮೇಲೆ ಕುಪಿತನಾಗಿ ನನ್ನ ಅಣ್ಣನಾದ ಬಲಭದ್ರನ ಬಳಿ ಹೋಗಿ ಯುದ್ಧದ ಸಹಾಯವನ್ನು ಪಡೆದು ಹಿಂತಿರುಗಿದನು. ಆರ ತೆಗೆದ್ಬಿಡಿ.
ಅಣ್ಣನು ಬಲವಾಗಿ ನಿಂತರೆ, ಅಲಾಯುಧವನ್ನು ಹಿಡಿದು ಯುದ್ಧಕ್ಕೆ ನಿಂತರೆ ಆತನನ್ನು ಜಯಿಸುವವರು ಯಾರು? ಅದಕ್ಕೀಗ ನಾನೊಂದು ಉಪಾಯವನ್ನು ಮಾಡುವೆನು. ನನ್ನ ಮಾಯಾಶಕ್ತಿಯಿಂದ ಒಂದು ಗೋವನ್ನು ನಿರ್ಮಿಸಿ ಅಣ್ಣನು ಬಯಲು ಭೂಮಿಗೆ ಹೋಗುವಾಗ ಆತನನ್ನು ಹಿಂಬಾಲಿಸುವಂತೆ ಮಾಡುವೆನು. ಆಗ ಅಣ್ಣನು ಕುಪಿತನಾಗಿ ಒಂದು ಸಣ್ಣ ಶಿಲೆಯಿಂದ ಗೋವಿಗೆ ಹೊಡೆಯುವನು. ಗೋವಿಗೆ ಹೊಡೆದ ಮಾತ್ರಕ್ಕೆ ಆ ಗೋವು ಮೃತಪಡುವಂತೆ ಮಾಡುವೆನು. ಆಗ ಅಣ್ಣನು ಗೋಹತ್ಯ ಪಾಪದ ಪರಿಹಾರವಾಗಿ ನನ್ನನ್ನು ಕರೆಯುವನು. ಆಗ ದುರ್ಯೋಧನನ್ನು ಮರೆಸಿ 21 ದಿನಗಳ ಕಾಲ ಭೂಪ್ರದರ್ಶನ ಮಾಡಿಕೊಂಡು ಬರುವಂತೆ ಮಾಡುವೆನು. ಯೋಗಮಾಯೆ, ಜಾಗೃತರಾಗು. ಬಹುಬೇಗ ಪಶುರೂಪವನ್ನು ಧರಿಸಿ ಅಣ್ಣನನ್ನು ಹಿಂಬಾಲಿಸು. ನೀತಿಯ ಹೇಳಿದೆ ದುರ್ಯೋಧನನಿಗೆ, ನೀತಿಯ ಹೇಳಿದೆ ದುರ್ಯೋಧನನಿಗೆ, ಕಾಳಗಕ್ಕೆ ಎನ್ನ ಕರೆದನು ಬಾಬಾ. ಕಾಳಗಕ್ಕೆ ಎನ್ನ ಕರೆದನು ಬಾಬಾ. ಸೂತ್ರಧಾರನು ನಾನು, ಈ ಕುರುಕ್ಷೇತ್ರವ ನಡೆಸುವೆ ನಾನು. ಈ ಕುರುಕ್ಷೇತ್ರವ ನಡೆಸುವೆ ನಾನು. ಸೂತ್ರಧಾರನು ನಾನು, ಸೂತ್ರಧಾರನು ನಾನು, ಸೂತ್ರಧಾರನು ನಾನು. ಓಹೋ, ಏನಿದು? ಗೋವು ನನ್ನನ್ನೇ ಹುಡುಕೊಂಡ್ಬರುತ್ತಲ್ಲ. ಇರಲಿ, ಇದನ್ನು ಒಡೆದು ಓಡಿಸಿ ಮುಂದಕ್ಕೆ ಓಡುವುದು. ಹೇ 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 ಹಾ ಹಾ ಪರಮಾತ್ಮ. ಅಯ್ಯೋ ವಿಧಿಯೇ, ಏನಿದು? ಒಂದು ಸಣ್ಣ ಶಿಲೆಯಿಂದ ಹೊಡೆದ ಮಾತ್ರಕ್ಕೆ ಗೋವು ದಟ್ಟನೆ ಪ್ರಾಣ ಬಿಡಿತಲ್ಲ. ಹಾ ಪರಮಾತ್ಮ, ಅಯ್ಯೋ ವಿಧಿಯೇ. ಅಕಟ ಕಟಾಗು ಹತ್ಯೆಯ ಮಾಡಿ ಪಾಪಕ್ಕೆ ಗುರಿಯಾದೆ, ಅಯ್ಯೋ ಮೋಸಕ್ಕೆ ಒಳಗಾದೆ. ಹಾ ಪರಮಾತ್ಮ, ಅಕಟ ಕಟಾಗು ಹತ್ಯೆಯ ಮಾಡಿ ಪಾಪಕ್ಕೆ ಗುರಿಯಾದೆ, ಅಯ್ಯೋ ಮೋಸಕ್ಕೆ ಒಳಗಾದೆ. ಹಾ ಪರಮಾತ್ಮ, ಘೋರಾರಣ್ಯದಿ ಗೋಮಾತೆಯನ್ನು ಕೊಂದೆನು ನಾನೀ ಕೋಪದಲ್ಲಿ. ಹಾ ಪರಮಾತ್ಮ, ಘೋರಾರಣ್ಯದಿ ಗೋಮಾತೆಯನ್ನು ಕೊಂದೆನು ನಾನೀ ಕೋಪದಲ್ಲಿ. ಕೊಂದ ಪಾಪವ ತೀರುವ ಪರಿಯು ಕಾಣೆನು ನಾನೀ ಧರೆಯೊಳಗೆ. ಕೊಂದ ಪಾಪವ ತೀರುವ ಬಗೆಯು ಕಾಣೆನು ನಾನೀ ಧರೆಯೊಳಗೆ. ಅಕಟ ಕಟಾಗು ಹತ್ಯೆಯ ಮಾಡಿ ಪಾಪಕ್ಕೆ ಗುರಿಯಾದೆ, ಅಯ್ಯೋ ಮೋಸಕ್ಕೆ ಒಳಗಾದೆ. ಕೊಂದ ಪಾಪವ ತೀರುವ ಪರಿಯು ಕಾಣೆನು ನಾನೀ ಧರೆಯೊಳಗೆ. ಕೊಂದ ಪಾಪವ ತೀರುವ ಬಗೆಯ ಕಾಣೆನು ನಾನೀ ಧರೆಯೊಳಗೆ. ಅಕಟ ಕಟ ಕಾಣೆನು ನಾನೀ ಧರೆಯೊಳಗೆ. ಅಕಟ ಕಟಾಗು ಹತ್ಯೆಯ ಮಾಡಿ ಪಾಪಕ್ಕೆ ಗುರಿಯಾದೆ, ಅಯ್ಯೋ ಮೋಸಕ್ಕೆ ಒಳಗಾದೆ, ಅಯ್ಯೋ ಮೋಸಕ್ಕೆ ಒಳಗಾದೆ. ಹಾ ಪರಮಾತ್ಮ, ಈ ಮಾರ್ಗವಾಗಿ ಬರುತ್ತಿರುವಾಗ ಗೋವು ಅಡ್ಡಲಾಗಿ ಬಂದಿತ್ತು. ಒಂದು ಸಣ್ಣ ಶಿಲೆಯಿಂದ ಹೊಡೆದ ಮಾತ್ರಕ್ಕೆ ಗೋವು ತಟ್ಟನೆ ಪ್ರಾಣ ಬಿಟ್ಟಿತ್ತು. ಇದು ಕೃಷ್ಣನ ಬಳಿಗೆ ಇವಾಗ ವಿಚಾರ ಹೇಳುವೆನು. ಕೃಷ್ಣ ಕೃಷ್ಣ, ಎಲ್ಲಿರುವೆ ಕೃಷ್ಣ? ಬೇಗ ಬಾ. ಅಣ್ಣ, ನಿನಗೆ ನಮಸ್ಕರಿಸುವೆನು. ನನ್ನ ಆತುರದಿಂದ ಕರೆಯಲು ಕಾರಣವೇನು ಅಣ್ಣ? ಕೃಷ್ಣ, ತೋರಿಸು ನೀ ಪಥವ ಕೃಷ್ಣ,
ಪದವ ಅದ ಭಾಗ್ಯ ನಾನಾದೆ ಗತಿಯನ್ನು ತೋರದೆ ಅದ ಭಾಗ್ಯ ನಾನಾದೆ ಗತಿಯನ್ನು ತೋರದೆ ಪತಿ ಮಂದನಾದೆನು ವೃಷಭವ ಅತ್ಯಜಗೈದು ಪತಿ ಮಂದನಾದೆನು ವೃಷಭವ ಅತ್ಯಜಗೈದು ತೋರಿಸು ನೀ ಪದವ ಇಷ್ಟ ತೋರಿಸು ನೀ ಪದವ ಇಷ್ಟ ಇಷ್ಟ ಈ ಮಾರ್ಗವಾಗಿ ಬರುತ್ತಿರುವಾಗ ಒಂದು ಗೋವು ಅಡ್ಡಲಾಗಿ ಬಂದಿತು. ಒಂದು ಸಣ್ಣ ಶಿಲೆಯಿಂದ ಹೊಡೆದ ಮಾತ್ರಕ್ಕೆ ಗೋವು ತಟ್ಟನೆ ಪ್ರಾಣ ಬಿಟ್ಟಿತು. ಇಷ್ಟ ಶಾಂತಂ ಪಾಂಪಂ ಶಾಂತಂ ಪಾಂಪಂ. ಗುಹತ್ಯೆಯೇ ಗುಹತ್ಯೆಯು ನಮ್ಮ ಯಾದವ ಕಲಕ್ಕೆ ಮಹಾ ಪಾಪಲೇನಣ್ಣ. ಹೌದು ಕೃಷ್ಣ, ಹೌದು. ಇದಕ್ಕೆ ಪಾಪ ಪರಿಹಾರಕ್ಕೆ ಒಂದು ಒಳ್ಳೆಯ ಉಪಾಯ ನೋಡಿಕೊಡು, ಅದರಂತೆ ಮಾಡುವರು. ಅಣ್ಣ, ಹಿಂದಿನಿಂದ 21 ದಿನಗಳ ಕಾಲ ಭೂಪ್ರವೇಶಗಳು ಮಾಡಿಕೊಂಡು ಬಂದು ಹಲವು ನದಿಗಳನ್ನು ನಿಂದೆ ಬಂದರೆ ನಿನ್ನ ಪಾಪ ಪರಿಹಾರವಾಗುವುದೆಂದು ಹಿಂದೆ ನಮ್ಮ ಗುರುಗಳಾದ ಸಾಂದೀಪ ಮುನಿಗಳು ಹೇಳುತ್ತಿದ್ದರು. ಅದು ನಿನ್ನಿಂದ ಸಾಧ್ಯವೇನಣ್ಣ? ಕೃಷ್ಣ, ಏಕೆ ಸಾಧ್ಯವಿಲ್ಲ? ಅಣ್ಣ, ಇನ್ನು 3 ದಿನಗಳಾಗಿ ಕುರುಕ್ಷೇತ್ರ ಯುದ್ಧವು ಪ್ರಾರಂಭವಾಗುವುದು. ನೀನು ದುರ್ಯೋಧನಿಗೆ ಸಹಾಯ ಮಾಡುವೆಂದು ವಚನ ಇಟ್ಟು ಮರೆತೇವೆ ಕೃಷ್ಣ. ಪಾಂಡವರು ಕೌರವರು ಒಡೆದಾಡು ಮಡಿಯಲ್ಲಿ ನಮಗಾಗಬೇಕಾದ್ದೇನು? ನಮಗೆ ಗೋಹತ್ಯೆ ಪಾಪ ಪರಿವಾರವಾದರೆ ಅಷ್ಟೇ ಸಾಕು ಕೃಷ್ಣ. ದುರ್ಯೋಧನನ ಗತಿ ನಾನು ಮೊದಲೇ ಹೇಳಲಿಲ್ಲವೇ? ಯಾರನ್ನಾದ್ರೂ ಮಡಿಯಲಿ ನಮಗಾಗಬೇಕಾದ್ದೇನು? ರಾಜ್ಯದ ವಿಚಾರದಲ್ಲಿ ಜಾಗೃತಿ ವಹಿಸು, ನಾನು ಬರ್ತೇನೆ. ಹೋಗಿ ಬಾ ಅಣ್ಣ, ನಿನಗೆ ಮಂಗಲವಾಗಲೇ ಹೋಗಿ ಬಾ ಅಣ್ಣ. ನೀನು ಬರುವ ನನಗೆ ಬೇಕಾಗಿದ್ದು ಅದೇ. ನೀನು 21 ದಿನಗಳ ಕಾಲ ಭೂಪ್ರವೇಶ ಮುಗಿಸಿಕೊಂಡು ಬರುವುದರೊಳಗಾಗಿ ಈ ಕುರುಕ್ಷೇತ್ರ ಯುದ್ಧವನ್ನೇ ಸಮಾಪ್ತಿ ಮಾಡುವೆನು.